prana guhashayani prana guhashayani ita sapta sapta iti vartate sapta sapta iti uktau chaturdasha iti vanti gunitam sapta sapta ekona chaturdasha una panchashara visya una panchashara vipsa ha nama eka chatra tatra ekona panchashara nava panchacha varshani tatra dashashasa mahi tatra to samana tatra samana padam tatra gunanam nasti tatra chaturdasha iti yoga yoga nava panchacha varshani nava varsha परन्तु पञ्च तत्र साङ्ख्यविचारः यदा आगतः यस्मिन् पञ्च पञ्चजनाः इत्यत्र पञ्च इण्टु पञ्च इति 25 पञ्चविंशति तत्त्वानि इति वक्तुम् इति तत्र पञ्चपञ्चाशत् सङ्ख्या न योगः इति योगः न तु गुणनं योगः कथं भवति योगो न सङ्कलनं भवति दश भवति पञ्च पञ्च इत्युक्ते पञ्चाधिकपञ्चाशत् सा सप्तभ्यः अतिरिक्तान् प्राणान् गमयति वीप्सा चतुर्दश वा अथवा एकोनपञ्चाशद् वा अतिरिक्ताः प्राणाः स्युः इति भाति इति आशङ्का कृता पुरुषभेदाभिप्राया इयं वीप्सा पुरुषभेदाभिप्राया इयं वीप्सा प्रतिपुरुषं सप्तसप्तप्राणाः भवन्ति न तु तत्त्वभेदाभिप्रायः तत्त्वभेदाभिप्रायः सप्त सप्त अन्ये अन्ये प्राणाः इति पृथक् क्वचित् सप्तप्राणाः ततो अन्ये सप्तप्राणाः इत्यभिप्रायो न प्रतिपुरुषं सप्तप्राणाः भवन्ति पुनः ननु अष्टत्वादिकापि संख्या प्राणेषु उदाहृता कथं सप्तैव स्युः इति पुनः शङ्का तत्र अष्टौ वै ग्रहः नवमे पुरुषे प्राणाः दशमे पुरुषे प्राणात्मैकादशः एवं सत्यम् उदाहृता विरोधात् त्वन्यसमसङ्ख्या अद्यसमसङ्ख्या इदानीं प्राणानां संख्या बहुविधा श्रूयते तत्र वस्तूनि विकल्प असम्भवात् एका संख्या स्वीकर्तव्या सा संख्या का स्यात् इति चेत् लाघवात् अल्पीयसी संख्या स्वीक्रियतेकल्पनानुरोधात् सप्तसंख्या अध्यवसानं सप्तसंख्या इति निकाय क्रियते वृत्तिभेदापेक्षञ्च अस्यैव वृत्तिभेदापेक्षया जीवशब्दोपि मनुष्यो अधिकतया मनुष्यशरीरस्य प्राधान्यं स्वीक्रियते अन्येषां कदाचित् इन्द्रियाणां अत्र उच्यते हस्तादयस्तु स्थितेतो नैवम् इति सूत्रेण सिद्धान्तः हस्तादयस्त्वपरे सप्तभ्यः अतिरिक्तः प्राणाः श्रूयन्ते हस्तौ विग्रहः सङ्क्रमणाधिग्राहेण गृहीतः हस्ताभ्यां हि कर्म करोति इत्येवाद्यासु श्रुतिषु हस्तादयः अपरे सप्तभ्यः अतिरिक्ताः प्राणाः श्रूयन्ते एवं नाम अष्टौ श्रूयन्ते नव श्रूयन्ते इत्येवं हस्तादयस्तु इत्यस्य विवरणं स्थिते च इति सूत्रे वर्तते स्थिते इत्यस्य व्याख्यानं गुरुतिट्बिडि सप्तत्वादिरे स्थिते च सप्तत्वादिरेके सप्तत्वम् अन्तर् ಸಪ್ತತ್ವಂ ಅಂತರ್ಭಾವ ಇಲ್ಲ ಅರುಣಾವಧಾನಿಗಳಿಗೆ ಸ್ವಲ್ಪ ಅನಾರೋಗ್ಯ ಅಂಥೇಳಿ ನೋಡ್ಲಿಕ್ಕೆ ಹೋಗುತ್ತೆ ಅಷ್ಟೆ ಮಗನಿಗೆ ಸ್ಥಿತೇ ಚ ಸಪ್ತತ್ವಾತಿರೇಕೆ ಸಪ್ತತ್ವಂ ಅಂತರ್ಭಾವ ಶಕ್ಯತೆ ಸಂಭಾವಯಿತು ಸಪ್ತಭ್ಯಃ ಅಧಿಕಾ ಪ್ರಾಣಾ ಶ್ರೂಯಂತೆ ತದಾನೀ ಸಪ್ತಾನಾಂ ತು ತತ್ರ ಅಂತರ್ಭಾವ ಭವತ್ಯೇವ ಅತಿರಿಕ್ತಾನಾಂ ಪ್ರಾಣಾನಾಂ ಸ್ವೀಕಾರೇ ಶತೇ ಪಂಚಾಶನ್ಯಾಯಿ
ಹೀನಾಧಿಕ ಸಂಖ್ಯಾ ವಿಪ್ರತಿಪತ್ತೌ ಹಿ ಅಧಿಕಾ ಸಂಖ್ಯಾ ಸಂಗ್ರಾಹ್ಯ ಭವತಿ ತಸ್ಯಾಂ ಹೀನಾ ಅಂತರ್ಭವತಿ ನತು ಹೀನಾಯಾಂ ಅಧಿಕಾ ಅತಶ್ಚ ನೈವ ಮಂತವ್ಯಂ ಸ್ತೋಕಲ್ಪನಾನುರೋಧಾತ್ ಸಪ್ತೈವ ಪ್ರಾಣಾಃ ಸ್ಯುಃ ಇತಿ ನಮ್ಮ ಲಗ್ಧಿಯಸಿ ಸಂಖ್ಯಾ ಭವತಿ ಸಪ್ತ ಇತಿ ಕಾರಣೇನ ಅನುಸ್ವಾರ ಅಸ್ತಿ ಖಲು ಅತಃ ಸಪ್ತಸಂಖ್ಯಾ ಲಘ್ವೀ ಭವತಿ ಇತಿ ಸಾಯವ ಸಂಖ್ಯಾ ಸ್ವೀಕರತೆ ಇತಿ ನ ಯತಃ ಯದಿ ತಥಾ ಸ್ವೀಕರ್ಯತೆ ತರ್ಹಿ ಅತಿರಿಕ್ತಃ ಯಾ ಸಂಖ್ಯಾಃ ಅಷ್ಟೌ ವೈ ಗ್ರಹ ಇತ್ಯಾದಿನಾಂ ಸಂಗ್ರಹೋ ನ ಸ್ಯಾತ್ ತಥಾ ಚ ಉದಾಹರಣತಃ ಸ್ಥಿತೇ ಹಸ್ತಾದಯಸ್ತು ಸ್ಥಿತೇ ಇತಿ ಜಾತಃ ಅತಶ್ಚ ನೈವಂ ಇತಿ ತು ಅತೋ ನೈವಂ ಇತಿ ಸೂತ್ರೇ ವರ್ತತೆ ಅತೋ ನ ಏವಂ ಸಪ್ತ ಇತಿ ನ ತಥಾ ಚ ಉದಾಹರಣತಃ ಶ್ರುತಿಃ ದಶೇಮೇ ಪುರುಷೇ ಪ್ರಾಣಾಃ ಆತ್ಮೈಕಾದಶಃ ಇತಿ ದಶೇಮೇ ಪುರುಷ ಅಂತ ಜ್ಞಾನೇಂದ್ರಿಯ ಪಂಚಮಂ ಕರ್ಮೇಂದ್ರಿಯ ಪಂಚಕಂ ಮನಶ್ಚ ಆತ್ಮಶಬ್ದೇನ ಚ ಅತ್ರ ಅಂತಃಕರಣಂ ಪರಿಗ್ರಹ್ಯತೆ ಕರಣಾಧಿಕಾರಃ ನನ್ವೇಕಾದಶತ್ವಾದಪ್ಯಧಿಕೇ ದ್ವಾದಶ ತ್ರಯೋದಶತ್ವೇ ಉದಾಹರತೆ ಯಥಾವತಃ ಏಕಾದಶ ಪ್ರಾಣಃ ಇತಿ ಸಿದ್ಧಾಂತಃ ದರ್ಶಿತಃ ಛೇ ದ್ವಾಂ ಮನಸಿ ಪ್ರಾಜ್ಞಸ್ತದ್ವಿಚ್ಛೇ ಜ್ಞಾನಮಾತ್ಮನಿ ಜ್ಞಾನಮಾತ್ಮನಿ ಮಹತಿ ನಿಯಚ್ಛೇ ತದ್ವಿಚ್ಛೇ ಶಾಂತ ತತ್ರಾಪಿ ಆತ್ಮಶಬ್ದಸ್ಯ ಬುದ್ಧಿ ವಿಜ್ಞಾನಂ ಇತ್ಯರ್ಥ ಏವಂ ಇದಾನಿಂ ತತ್ರ ಕಿಂ ಸಿದ್ಧಾಂತಿನಾ ಯಹ ಯಾ ಉಪಪತ್ತಿ ಪ್ರದರ್ಶಿತ ತಸ್ಯಾಹ ಉಪಪತ್ತೇಹ ಭಂಗಃ ಪ್ರತ್ಯುದಾಹರಣ ಪೂರ್ವಪಕ್ಷಿಣ ಪ್ರದರ್ಶಿತೆ ಏಕಾದಶಾಪೇಕ್ಷೆಯಾಪಿ ಅಧಿಕಾ ಸಂಖ್ಯಾ ವರ್ತತೆ ಕಿಲ ತರ್ಹಿ ತದೇ ತ್ರಯೋದಶ ಸ್ವೀಕ್ರಿಯತಾಂ ಅಥವಾ ಅಧಿಕರೂಪೇಣ ಎತೈ ಉಕ್ತರೀತ್ಯಾ ಅನ್ಯ ಷೋಡಶ ಇತಿ ಯದ್ವರ್ತತೆ ತದೇವ ಸ್ವೀಕ್ರಿಯತಾಂ ಕಿಮರ್ಥಂ ತತ್ರ ನೈರ್ಬದ್ಯಂ ನಾನು ಏಕಾದಶತ್ವಾದಪ್ಯಧಿಕೇ ದ್ವಾದಶ ತ್ರಯೋದಶತ್ವೇ ಉದಾಹರತೆ ಇತಿ ಶಂಕಾ ಸತ್ಯ ಉದಾಹರತೆ ನತು ಏಕಾದಶಭ್ಯಃ ಕಾರ್ಯಜಾತೇಭ್ಯಃ ಅಧಿಕಂ ಕಾರ್ಯಜಾತಂ ಅಸ್ತಿ ಯದರ್ಥಂ ಅಧಿಕಂ ಕರಣಂ ತರ್ಕೇತ ನಾ ತತ್ರ ಭಾಷ್ಯಕಾರ ಇದಂ ದರ್ಶಯಂತಿ ಇಂದ್ರಿಯಾಣಿ ಏಕಾದಶ ಇತಿ ಕಥಂ ತತ್ರ ಏಕಾದಶತ್ವ ನಿರ್ಣಯ ಬೀಜಂ ಕಿಂ ಕಾರಣ ಕ್ರಿಯಾ ಯಥಾ ವಿಲಕ್ಷಣ ಭವತಿ ತಥಾ ಕರಣಂ ಸ್ವೀಕರ್ತವ್ಯಂ ಕ್ರಿಯಾ ತು ಏಕಾದಶ ವಿಧ ಜ್ಞಾಯತೆ ಅತಃ ಕರಣಮಪಿ ಏಕಾದಶ ವಿಧಮೇವ ತತ್ ದರ್ಶಯಂತಿ ಶಬ್ದಸ್ಪರ್ಶ ರೂಪರಸ ಗಂಧ ವಿಷಯಃ ಪಂಚಬಂಧಿ ಭೇದಾಃ ತದರ್ಥಾನಿ ಪಂಚಬುದ್ಧೀಂದ್ರಿಯಾಣಿ ವಚನಾದಾನ ವಿಹರಣ ಉತ್ಸರ್ಗ ಆನಂದಾ ಪಂಚಕರ್ಮಭೇದಾ ತದರ್ಥಾನಿ ಚ ಪಂಚ ಕರ್ಮೇಂದ್ರಿಯಾಣಿ ಸರ್ವಾರ್ಥ ವಿಷಯಂ ಪ್ರೈಕಾಲ್ಯ ವೃತ್ತಿ ಮನಃ ಸ್ವೇಕಾ ಸ್ವೇಕಂ ಅನೇಕ ವೃತ್ತಿಕಂ ಅತ್ರ ಯಾಹ ಕ್ರಿಯಾಹ ದರ್ಶಿತಾ ತಾಸಾಂ ಪರಸ್ಪರ ಮಂತ್ರಭಾವನ ಭವತಿ ವಚನೆ ಆದಾನಸ್ಯ ಅಥವಾ ರೂಪಜ್ಞಾನೆ ಶಬ್ದಜ್ಞಾನಸ್ಯ ತಾಸಾಂ ಪರಸ್ಪರ ವಿಲಕ್ಷಣತ್ವ ಅಂತರ್ಭಾವ ಅಸಂಭವಾತ್ ಪ್ರತ್ಯೇಕಂ ಇಂದ್ರಿಯಂ ಸ್ವೀಕರ್ತವ್ಯಂ ಇತಿ ದಶ ಅನಂತರಂ ಸರ್ವಾರ್ಥ ವಿಷಯಂ ತ್ರೈಕಾಲ್ಯ ವೃತ್ತಿ ಮನಃ ಸರ್ವೇ ಅರ್ಥಾಃ ವಿಷಯಾಃ ಯಸ್ಯ ತ್ರೈಕಾಲ್ಯ ಶಬ್ದೇನ ಕಾಲತ್ರಯಮ ಅವಸ್ಥಾತ್ರಯಮ ವಾ ಕಾಲತ್ರಯಮ ಭೂತ ಭವಿಷ್ಯತ್ ಕಾಲತಃ ಅತೀತಮಾತ್ಮ ಸ್ಮರತಿ ಅದೇ ವದತು ಮನೋಸ್ಯ ದೈವಂ ಚಕ್ಷುಃ ಇತರಾಣಿ ಅದೈವಾನಿ ಇತರಾಣಿ ವರ್ತಮಾನ ಕಾಲ ಮಾತ್ರ ಮಾತ್ರ ಗ್ರಹಣಿ ಮನಃ ತ್ರೈಕಾಲ್ಯ ವೃತ್ತಿ ಅತಃ ದೈವಂ ಚಕ್ಷುಃ ಇತಿ ಕಥಂ ತತ್ರ ಇತರ ಇಂದ್ರಿಯಾಪೇಕ್ಷೆಯ ಮನಸ್ಸಃ ಇವ ತ್ರೈಕಾಲ್ಯ ವೃತ್ತಿತ್ತು ಇತರ ಇಂದ್ರಿಯಾಪೇಕ್ಷ ಮನಸ್ಸಃ ತ್ರೈಕಾಲ ವೃತ್ತಿತ್ವಂ ಅತೀತಂ ಸ್ಮರತಿ ಇದಾನೀಂತನಮಪಿ ಸ್ಮರತಿ ಆಗಾಮಿನ ತತ್ರ ಸ್ಮರಿಷ್ಯತಿ ಭಾವಿತ್ತಂ ಕಥಂ ಇದಾನಿಂ ಉಚ್ಯತೆ ಸ್ಮರಣೇನ ಭೂತಕಾಲವೃತ್ತಿತ್ವಂ ತು ಮನಸಃ ಅನುಮೀಯತೆ ಸ್ಮೃತ್ಯಾ ಭಾವಿಕಾಲವೃತ್ತಿತ್ವೇನ ತ್ರೈಕಾಲ್ಯವೃತ್ತಿತ್ವಂ ಸಾಧನೀಯಂ
ಭಾವಿಕಾಲವೃತ್ತಿತ್ವಂ ಕಥಂ ಸಾಧ್ಯತೆ ಅನುಮಿನೋತಿ ಇತಿ ಮನಃ ಸಂಭಾವ್ಯ ಶ್ವಃ ಏವಂ ಭವಿಷ್ಯತಿ ಇತಿ ಅನುಮಿನೋತಿ ವಾರ್ಧಕ್ಯಂ ಸ್ವಸ್ಥೋ ಭವಿಷ್ಯಾಮಿ ತೇನ ಕಥಿತ ಹಾ ತಾವತ್ ವೃದ್ಧೋ ಭವಿಷ್ಯಾಮಿ ವೃದ್ಧೋ ಭವಿಷ್ಯಾಮಿ ಭಾವಿಕಾಲವೃತ್ತಿತ್ವಂ ಅನುಮೀಯತೆ ತಾವತ ಮನಸಃ ತತ್ರ ಭಾವಿಕಾಲ ಸಂಬಂಧ ಕಥಂ ಕೇನ ಸಿದ್ಧತೆ ಏವ ಖಲು ಅನ್ಯತ್ ಕಿಂ ಕಿಮಪಿ ನಾಸ್ತಿ ಕಿಲ ವೈಕಾಲ್ಯ ಮನಸಃ ಏವ ತತ್ರ ಸಂಭಾವ್ಯತೆ ರೂಪಜ್ಞಾನ ಭವತಿ ಚಕ್ಷುಃ ವರ್ತಮಾನಕಾಲೇ ವರ್ತಮಾನ ಇದಿ ಮನಃ ತತ್ರ ನ ಸ್ವೀಕ್ರಿಯತೆ ಅತೀತ ಅನಂತರ ವಿಷಯಕ ಜ್ಞಾನೆ ಕರಣತಯ ತರ್ಹಿ ಅನ್ಯತ್ ಕಿಂ ಕರಣಂ ಸ್ಯಾತ್ ಇತಿ ಪರಿಶೇಷಾತ್ ಭವಿಷ್ಯತ್ ಕಾಲೇ ಕಥಂ ಭವಿಷ್ಯತೆ ಊಹ್ಯತೆ ಇತ್ಯನೇನ ಮನಸಃ ಭಾವಿಕಾಲ ವೃತ್ತಿತ್ವಂ ಕಥಂ ಇತಿ ಭಾವಿಕಾಲ ವೃತ್ತಿತ್ವಂ ಕಥಂ ಇತಿ ಮಮ ಪ್ರಶ್ನ ರೂಪದಿಂದ ಚಕ್ಷುರಿಂದ್ರಿಯ ಕಲ್ಪಿಸಬೇಕಾಗುತ್ತೆ ಅತೀಂದ್ರಿಯವಾಗುತ್ತೆ ಚಕ್ಷುರಿಂದ್ರಿಯ ಅತೀಂದ್ರಿಯ ರೂಪ ಜ್ಞಾನದಿಂದ ಚಕ್ಷುರಿಂದ್ರಿಯ ಇತ್ಯಾದಿ ಇಂದ್ರಿಯಗಳು ಕಲ್ಪಿಸಬೇಕಾಗುತ್ತೆ ಮನಸ್ಸು ಅತೀಂದ್ರಿಯ ಮನಃ ಅತೀಂದ್ರಿಯ ಇಂದ್ರಿಯಂ ಅತೀಂದ್ರಿಯಂ ತರ್ಹಿ ರೂಪಾದಿ ಜ್ಞಾನಾನಿ ಭವಂತಿ ರೂಪಾದಿ ಜ್ಞಾನೈಃ ಕರಣಾನಿ ಅನುಮೀಯಂತೆ ತತ್ರ ರೂಪಾದಿ ಜ್ಞಾನಿ ಕರಣ ಕಾರ್ಯೇಣ ಕರಣಂ ಕಾರಣಂ ಅನುಮೀಯತೆ ಇಲ್ಲ ರೂಪಾದಿ ಜ್ಞಾನಾನಿ ಕರಣವಂತಿ ಚಕ್ಷುಷೈವ ರೂಪಂ ಗೃಹ್ಯತೆ ಇತಿ ಕಥಂ ಕಾರ್ಯತ್ವಾತ್ ಚಿದಿ ಕ್ರಿಯಾವತ್ ಚಕ್ಷುಷೈವ ರೂಪಂ ಕಥಂ ಗೃಹ್ಯತೆ ಇತಿ ತಥಾ ನ ತಥಾ ಕಿಮರ್ಥಂ ಚಕ್ಷು ಕಲ್ಪ್ಯತೆ ಚಕ್ಷುರಿಂದ್ರಿಯಂ ಕಲ್ಪ್ಯತೆ ಇತ್ಯತ್ರ ಕಿಂ ಪ್ರಮಾಣಂ ಇತ್ಯುಕ್ತು ರೂಪಜ್ಞಾನಮೇವ ತತ್ರ ರೂಪಜ್ಞಾನಮೇವ ಲಿಂಗಂ ಚಕ್ಷುಷಃ ಅಸ್ತಿತ್ವೇ ಚಕ್ಷುರಿಂದ್ರಿಯಂ ಅಸ್ತಿ ಇತ್ಯತ್ರ ಕಿಂ ಪ್ರಮಾಣಂ ಲೋಕೇ ರೂಪಂ ತೇಜಸಃ ಗೃಹ್ಯತೆ ಚಕ್ಷುಷಃ ಇತಿ ಸಿದ್ಧಂ ತೇಜಸ ಗೃಹ್ಯತೆ ಇತಿ ನ ಚಕ್ಷುಷಾ ಗೃಹ್ಯತೆ ಶ್ರುತಿ ಪ್ರಮಾಣಮ್ ಇತಿ ವಕ್ತುಂ ಶಕ್ಯತೆ ವಾ ಇಂದ್ರಿಯಾಣಾಂ ಸದ್ಭಾವೇ ಶ್ರುತಿ ಪ್ರಮಾಣಮ್ ಇತಿ ವಕ್ತುಂ ಶಕ್ಯತೆ ಕಿಲ ಶ್ರುತಿ ಪ್ರಮಾಣಂ ತು ಅಸ್ತಿ ಚೇತ್ ತತ್ರ ನಿರ್ವಿವಾದಂ ತತ್ರ ಸ್ವೀಕ್ರಿಯತೆ ಶ್ರುತ್ಯತಿರಿಕ್ತ ಪ್ರಮಾಣಂ ವಕ್ತವ್ಯಂ ಚೇದೇವ ತತ್ರ ಅನುಮಾನಮ್ ಇತ್ಯೇವ ಯತೋ ಹಿ ಇಂದ್ರಿಯಂ ಅತೀಂದ್ರಿಯಂ ಕಿಲ ಇಂದ್ರಿಯಂ ಅತೀಂದ್ರಿಯಂ ಇತಿ ಕೃತ್ವಾ ಪ್ರತ್ಯಕ್ಷ ಪ್ರಮಾಣಗಮ್ಯಂ ನ ಭವತಿ ತರ್ಹಿ ಕಿಂ ಅನುಮೇಯಂ ಅನುಮೇಯಂ ಚ ಕಿಂ ಚ ರೂಪಜ್ಞಾನಮಸ್ತಿ ಇತಿ ಚೇ ಜ್ಞಾನಮೇವ ತತ್ರ ಚಕ್ಷುಷಃ ಇಂದ್ರಿಯಸ್ಯ ಅಸ್ತಿತ್ವೇ ಲಿಂಗಂ ಲಿಂಗಂ ಕಾರ್ಯದಿಂದ ಕಾರ್ಯದಿಂದ ಅನುಮೇಯ ಕಾರ್ಯ ಲೋಕೆ ರೂಪಜ್ಞಾನ ತೇಜಸ ಗೃಹ್ಯತೆ ರೂಪಂ ತೇಜಸ ಗೃಹ್ಯತೆ ತೇಜಸ್ಸಹಕಾರೇಣ ದೃಶ್ಯತೆ ಪ್ರಕಾಶಂ ವಿನಾ ಘಟಾದಿ ರೂಪ ಘಟಾದಿ ವಸ್ತು ನ ದೃಶ್ಯ ನ ಗೃಹ್ಯತೆ ತತ್ತು ತತ್ರ ನಿಮಿತ್ತಂ ಭವತಿ ತದೇವ ಅತಃ ತೇ ಚಕ್ಷುಷಾ ತೇಜ ರೂಪಂ ಗೃಹ್ಯತೆ ಅತಃ ತಾವತ ಇಂದ್ರಿಯ ಚಕ್ಷುರಿಂದ್ರಿಯ ಸಿದ್ಧಿರ್ನ ತೈಜಸಂ ಇತಿ ಗೃಹ್ಯತೆ ತಥಾ ಇತಿ ಕಲ್ಪ್ಯತೆ ತಥಾ ತಥಾ ಉಚ್ಯತೆ ಚೇತ್ ಕೇವಲ ತೇಜಸ ಗೃಹ್ಯತೆ ಇತ್ಯೇತಾವತ ಕಶ್ಚಿತ್ ತತ್ರ ಅಂಧಕಾರ ರೂಪ ಪ್ರಕೋಷ್ಠಂ ಪ್ರವಿಶ್ಯತಿ ತತ್ರತ್ಯಾನ್ ಪದಾರ್ಥಾನ್ ಸಹ ದ್ರಷ್ಟುಂ ನ ಶಕ್ನೋತಿ ಆಲೋಕಾಭಾವೇತಿ ಕೇವಲ ತೇಜ ಇಂದ್ರಿಯಂ ಚಕ್ಷುಃ ವರ್ತದೆ ಅಥವಾ ಮನಃ ವರ್ತದೆ ಇತ್ಯೇತಾವತ ನ ಗೃಹ್ಯತೆ ಆಲೋಕ ಸಹಕೃತಂ ಚಕ್ಷು ಆಲೋಕ ಸಹಕೃತಂ ಚಕ್ಷು ಯದ್ಯಪಿ ಚಕ್ಷುಃ ತೈಜಸಂ ಇತ್ಯುಚ್ಯತೆ ತೈಜಸತ್ವಂ ಕಥಂ ಇತಿ ತೇಷಾಂ ತೈಜಸತ್ವಂ ಕಥಂ ಚಕ್ಷುಃ ಅತ್ಯಸ್ತಿ ಇತಿ ಕಿಂ ಪ್ರಮಾಣವೇ ಇಂದ್ರಿಯ ಸಂಭವೇ ಇಂದ್ರಿಯ ಸಾಮಾನ್ಯತೋ ದೃಷ್ಟಾನುಮಾನಮಿತಿ ನೀವು ಅನುಮಾನ ಉದಾಹರಣ ಇದಾನಿಂ ಕಿಂಚಿತ್ ರೂಪಂ ದೃಷ್ಟಂ ದೃಷ್ಟಸ್ಯ ಜ್ಞಾನಂ ಆಗತಂ ಅತಃ ಮಮ ಚಕ್ಷುರಿಂದ್ರಿಯಂ ಅಸ್ತಿ ರೂಪಗ್ರಾಹಕಂ ಕಿಂಚಿದ್ ಇಂದ್ರಿಯಂ ಭವೇದ್ ಏವಂ ಖಲು ಇತ್ಯಹಂ ಚಕ್ಷುರಿಂದ್ರಿಯವಾನ್ ನ ಸ್ಯಾತ್ ಸ್ಯಾತ್ ರೂಪಗ್ರಾಹಕಂ ನ ಸ್ಯಾತ್
ನಾಮ ಕಿಮಪಿ ಸ್ಯಾತ್ ಉಪಗ್ರಾಹಕಂ ಇಂದ್ರಿಯಂ ಅಸ್ತಿ ಕಿಂಚಿತ್ ಸ್ಯಾತ್ ಸಚ್ಚಕ್ಷುಃ ಇತಿ ಕಥಂ ವಯಂ ಬ್ರೂಮಃ ಹಾ ಇನ್ನೇನಾದರೂ ಹೇಳೋದ್ರಿದ್ರೆ ಹೇಳ್ಕೊಡಿ ಕೆಲಸ ಅದೇ ದೇವಂ ತತ್ರ ಸ್ಪರ್ಶನೇನಾಪಿ ಇದಮಿ ಕಾರಣ ಅನ್ವಯವ್ಯತಿರೇಕಾಭ್ಯಾಂ ತತ್ರ ಚಕ್ಷುರಿಂದ್ರಿಯಮೇವ ರೂಪಗ್ರಾಹಕಃ ಚಕ್ಷುರ್ಮಾತ್ರ ಅಸಾಧಾರಣ ಕರಣ ತೇನ ಗಮ್ಯತೆ ತಥಾಚ ಸರ್ವಾರ್ಥ ವಿಷಯ ತ್ರೈಕಾಲಿ ವೃತ್ತಿ ಮನಸ್ತ್ರೇಕಂ ಅನೇಕ ವೃತ್ತಿಕಂ ಅನೇಕ ವೃತ್ತಯಃ ಇದಾನೀಂ ಉಚ್ಯಂತೆ ತದೇವ ವೃತ್ತಿಭೇದಾತ್ ಕ್ವಚಿತ್ ಭಿನ್ನಂ ಭಿನ್ನವದ್ ವ್ಯಪದಿಶ್ಯತೆ ಮನೋಬುದ್ಧಿರಹಂಕಾರಶ್ಚಿತ್ತಂಚ ಇತಿ ಸ್ಮರಣಂ ವಿಷಯಾಮಿ ಸಂಶಯಾತ್ಮಕಂ ಮನಃ ನಿಶ್ಚಯಾತ್ಮಕ ಬುದ್ಧಿ ಸಂಶಯಾತ್ಮಕ ವೃತ್ತಿ ಭೋಗಿ ಚೇತ್ ಅಂತಃಕರಣಸ್ಯ ಮನಃ ಇತಿ ನಾಮ ತುತಿ ಕಾಮಾಧ್ಯಾ ನಾನಾ ವೃತ್ತಿ ಅನುಕ್ರಮ್ಯ ಆಹ ಎತ್ತರ್ವ ಮನಸಃ ಅಪೇಕ್ಷೆಯ ಕಾಮಸಂಕಲ್ಪೋ ಚಿಕಿತ್ಸಾ ಮನಸಃ ಅಪೇಕ್ಷೆಯ ಅಹಂಕಾರ ಚಿತ್ತಮಿತಿ ಪೃಥಕ್ ಇಂದ್ರಿಯ ನಾಸ್ತಿ ಮನಸಃ ಏವ ಇದಂ ರೂಪಚತುಷ್ಟಯ ಮನಸಃ ರೂಪಚತುಷ್ಟಯ ಅಂತಃಕರಣ ಅಪಿ ಚ ಸಪ್ತೈವ ಶೀರ್ಷಣ್ಯಾನ್ ಪ್ರಾಣಾನ್ ಅಭಿಮನ್ಯಮಾನಸ್ಯ ಚತ್ವಾರೈವ ಪ್ರಾಣ ಅಭಿಮತಾ ಸ್ಯು ನಾಮ ಸಪ್ತ ಇದಾನಿಂ ಲಘ್ವಿ ಸಂಖ್ಯಾ ಭವತಿ ತರ್ಹಿ ಸಪ್ತ ಇದೆ ತಥೋಪಿ ಲಘ್ವಿ ಭವತಿ ಚತುಷ್ಟಸಂಖ್ಯಾ ಚಕ್ಷುರೇಂದ್ರಿಯಂ ಘ್ರಾಣೇಂದ್ರಿಯಂ ಶ್ರೋತ್ರೇಂದ್ರಿಯಂ ವಾಕ್ ದೇ ಶ್ರೋತ್ ಅತ್ರ ಭಾಷೆಯೇ ಅಸ್ತಿ ಏನಂಗಿಲ್ಲ ಸ್ಥಾನಭೇದಾಧ್ಯೇತೆ ಚತ್ವಾರಃ ಸಂತಃ ಸಪ್ತ ಗಣ್ಯಂತೆ ದ್ವೇ ಶ್ರೋತ್ರೆ ದ್ವೇ ಚಕ್ಷುಷಿ ದ್ವೇ ನಾಸಿಕೆ ಏಕಾವ ಹಾಂ ತಥೋಪಿ ಲಾಘವಂ ಮಯ ಪ್ರದರ್ಶ್ಯತೆ ಇತಿ ಸಿದ್ಧಾಂತಿ ಪ್ರತಿಬಂಧ ಯಾವುದು ಹಾಂ ಇದು ಲಾಘವಾನುರೋಧೇನ ಸಪ್ತತ್ವ ಸಂಖ್ಯಾ ಸ್ವೀಕ್ರಿಯತೆ ತರ್ಹಿ ತಥೋಪಿ ಲಾಘವಾತ್ ಚತುಷ್ಟ ಸಂಖ್ಯೆಯ ಸ್ವೀಕ್ರಿಯತಾಂ ಆಚಾರ್ಯ ಏಕಂ ಇದಾನಿಂ ಚಕ್ಷುರಿಂದ್ರಿಯಂ ಏಕಂ ಅಸ್ತಿ ಇತಿ ಸ್ವೀಕೃತಂ ಸ್ಥಾನಂ ದ್ವಯಂ ಅಸ್ತಿ ತತ್ರ ಕೋಳಕೆ ಏಕಮೇವ ಇಂದ್ರಿಯಂ ಸ್ಥಾನದ್ವಯ ದ್ವಾರ ಕಾರ್ಯಂ ಕರೋತಿ ಇತಿ ವಕ್ತುಂ ಶಕ್ಯತೆ ಶ್ರೋತ್ರಿ ಅಪಿ ಏವಮೇವ ನಾಸಿಕ ಅಪಿ ಏವಮೇವ ಏವಮೇವ ಗೋಲಕಯೋ ದ್ವಯೋರಪಿ ಏಕಮೇವ ಇಂದ್ರಿಯಂ ಇಂದ್ರಿಯಂ ಪ್ರತಚೇತ್ ಕಾಕವದ್ ಭವತಿ ಕಾಕವದ್ ಇತಿ ಕಿಂತ ಆಧುನಿಕ ಅಭಿಗಮಿಸಿದ್ದೀವ ಏವಮೇವ ಇತಿ ಕಾಕಸ್ಯ ಏಕಮೇವ ಚಕ್ಷುಃ ಇತಿ ಕಾಕಸ್ಯ ದೃಷ್ಟಿದ್ವಯಮಪಿ ಅಸ್ತಿ ಪರಂತು ತತ್ರ ಚಂಚು ಅಸ್ತಿ ಅತಃ ದರ್ಶನ ಸೌಲಭ್ಯಂ ನಾಸ್ತಿ ಕಿಂತು ತಾದೃಶ ಏಕ ದೃಷ್ಟಿ ಚಿರಂಜೀವಿ ಅಮರ ಅತ್ರ ದೃಷ್ಟಿ ಕಾಕಸ್ಯ ವಾಮ ದಕ್ಷಿಣ ನೇತ್ರಯೋ ಮನುಷ್ಯಾದಿನಾಂ ದೃಷ್ಟಿದ್ವಯಮೇವ ದರ್ಶನೆ ವಯಂ ಬುದ್ಧಿಪೂರ್ವಕಂ ಏಕಮೇವ ಇಂದ್ರಿಯಂ ಇತಃ ಮನುಷ್ಯ ಪರಿವರ್ತನ ಕುರ್ಮಃ ವಾ ವಯಂ ಅನುಭವ ಏವಂ ಅಸ್ತಿ ವಾ ತಥಾ ನಾಸ್ತಿ ಯತಃ ಏಕಂ ಚಕ್ಷುಃ ನಷ್ಟಃ ಇಂದ್ರಿಯಂ ಗೋಲಕಾತ್ ಭಿನ್ನಮೇವ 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 ತದ ಏಕಮೇವ ಇತಿ ಅಂಗೀಕರ್ತವ್ಯ ಕಾರ್ಯಾನುಮೇ ಹೇಗೆ ಅಂದ್ರೆ ಪ್ರತ್ಯಭಿಜ್ಞ ಹೇಗೆ ಬರುತ್ತೆ ಹೊರಗಡೆ ಕಣ್ಣಲ್ಲಿ ನೋಡಿದ್ದನ್ನ ಒಂದ್ಸಲ ನೋಡಿ ಅದನ್ನೇ ಬಲಗಡೆ ಕಣ್ಣಲ್ಲಿ ನೋಡಿದ್ರೆ ಸ್ವಯಂ ಅಂತ ಬರುತ್ತಲ್ಲ ಅದರಿಂದ ಒಂದೇ ಇಂದ್ರಿಯ ಅಂತ ರೂಪ ರೂಪ ಪ್ರಕಾಶಕತ್ವ ಉಭಯ ಸಮಾನ ಕಾಕಾಪೇಕ್ಷೆ ವೈಲಕ್ಷಣ್ಯ ಅಸ್ತಿ ಈ ವಯಂ ವಾಮ ದಕ್ಷಿಣ ಪಾರ್ಶ್ವದ್ವಯ ಯುಗಪತ್ ಪಶ್ಯಾಮ ಕಾಕಸ್ ತಥಾ ಭವತಿ ತರ್ಹಿ ಕಿಮರ್ಥ ಇತಸ್ತಥಾ ಕರೋ ತತ್ರ ಅಭಿಪ್ರಾಯ ಅಸ್ತಿ ಗೋಲಕ ಗೋಲಕಂ ಏಕಮೇವ ಭವತಿ ತದೇವ ಇತಸ್ತತಃ ಸಂಚರತಿ ಏಕಮೇವ ದಕ್ಷಿಣ ನಾಸ್ತಿ ಖಲು ಗಣಪತಿ ಭಟ್ ತಥಾ ನ ಗಣಪತಿ ಭಟ್ ಮಹೋದಯನ ಕಥಾನುಸಾರೇಣ ಉಕ್ತಮಿತಿ ಮನ್ಯೆ ಸಾಕಾಪಿ ಕಥಾ ಅಸ್ತಿ ಖಲು ದರ್ಭ ಅಸ್ತ್ರೇಣ
ಏಕಂ ಚಕ್ಷು ವಿದಾರಿತವಾನ್ ಶುಕ್ರಾಚಾರ್ಯ ಕಾಕಸ್ಯ ಬಲಿ ಗ್ರಹಣ ವಾಮನ ವಾಮನ ತದುತ್ತರಂ ಕಾಕಸ್ಯ ಏಕಮೇವ ಚಕ್ಷು ಇತಿ ಕಾಚಿತ್ ಕಥಾ ಗ್ರಾಮೇ ಸಾಯವ ಕಥಾ ಅನ್ಯತ್ರ ನಾಸ್ತಿ ಇವ ಕೋಪಿ ಕೋಪಿ ಎತ್ತಾವತ್ ಪರ್ಯಂತ ನ ದೃಷ್ಟವಾನ್ ಕಾಕಸ್ಯ ಚಕ್ಷು ದರ್ಶನ ಸಮಯೇ ದಕ್ಷಿಣ ಪಶ್ಯತಿ ವಾಮಭಾಗದರ್ಶನ ಸಮಯೇ ವಾಮಭಾಗೋಪಿ ಪಶ್ಯತಿ ತದನ ದಕ್ಷಿಣಭಾಗ ನ ಪಶ್ಯತಿ ಚಕ್ಷುರೇವ ಗೋಲಕಂ ಕಿಲ ಪರಂತು ಕದಾಚಿತ್ ಕವಿಸಮಯೋಪಿ ಭವಿತುಮರ್ಹತಿ ಕವಿಸಮಯ ಸ್ಯಾತ್ ಕದಾಚಿತ್ ಏಕಚಕ್ಷುರ್ನ ಕಾಕೋಯಂ ಇತ್ಯಾದಿ ಸುಭಾಷಿತ ಸರ್ವತ್ರ ಏಕಚಕ್ಷು ಇತಿ ಗೋಲಕಂ ಅನ್ಯತ್ ಇಂದ್ರಿಯಂ ಅಸ್ತು ತದ ವಾಕ್ಯಂ ಪ್ರಥಮಪ್ಯಮ ಅನಂತರಂ ತೀರ್ಥೋತ್ತರಂ ಶೀರ್ಷಣ್ಯಾಂ ಪ್ರಾಣಾಂ ವಿಭಜ್ಯಮಾನಸ್ಯ ಚತ್ವಾರೇವ ಪ್ರಾಣಾಂ ವಿಭತಾಸ್ಯ ಸ್ಥಾನವೇದಾಧ್ಯೇತೆ ಚತ್ವಾರಸ್ಸಂತಃ ಸಪ್ತ ಗಣ್ಯಂತೆ ದ್ವೇ ಶ್ರೋತ್ರೇ ದ್ವೇ ಚಕ್ಷುಷಿ ದ್ವೇ ನಾಸಿಕೆ ಏಕಾ ವಾ ನಚ ತಾವತಾಮೇ ವೃತ್ತಿ ಭೇದ ಇತರೇ ಪ್ರಾಣ ಶಕ್ಯತೆ ವಕ್ತುಂ ಅಸ್ತಾದಿ ವೃತ್ತೀನಾಂ ಅತ್ಯಂತ ಅಂತರ್ಭಾವೋ ನ ಸಂಭವತಿ ತಥಾ ನವಾಯಿ